ಉಮೇಶ್ ಕತ್ತಿ ನೇತೃತ್ವದಲ್ಲಿ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆ ಅವರು ನಿರೀಕ್ಷೆಗೂ ಮೀರಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪವನ್ ಕತ್ತಿ ಹೇಳಿದರು. ಚಿಕ್ಕೋಡಿ ತಾಲೂಕಿನ ವಿಜಯನಗರ ಗ್ರಾಮ ವ್ಯಾಪ್ತಿಯಲ್ಲಿ ಕಬ್ಬೂರ ಹಿರೇಹಳ್ಳಕ್ಕೆ 1.70 ಕೋಟಿ ರೂಪಾಯಿ ಅನುದಾನದಲ್ಲಿ ಬ್ರಿಡ್ಜ್ ಕಂ ಬಾಂಧಾರ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ರಾಯಭಾಗ ಕ್ಷೇತ್ರದ ಅತಿ ಹಿಂದುಳಿದ ಕ್ಷೇತ್ರವಾಗಿ ರೂಪುಗೊಂಡಿತ್ತು. ಇಡೀ ಕ್ಷೇತ್ರದಲ್ಲಿ ಸಂಚರಿಸಿದ್ರು ಎಲ್ಲಿಯೂ ಅಭಿವೃದ್ಧಿ ಕಾಣ್ತಿರಲಿಲ್ಲ. ಆದರೆ ಕಳೆದ 15 ವರ್ಷಗಳಿಂದ ಶಾಸಕ ದುರ್ಯೋಧನ ಐಹೊಳೆ ಅವರು ಶಕ್ತಿ ಮೀರಿ ಅಭಿವೃದ್ಧಿ ಮಾಡಿದ್ದಾರೆ. ಇಂಥ ಪ್ರಾಮಾಣಿಕ ಜನಪ್ರತಿನಿಧಿ ಕ್ಷೇತ್ರಕ್ಕೆ ಸಿಕ್ಕಿರುವುದು ಜನರ ಸುದೈವ ಎಂದರು. ರಾಯಭಾಗ ಕ್ಷೇತ್ರದಲ್ಲಿ ಸುಮಾರು 39 ಕೆರೆಗೆ ನೀರು ತುಂಬಿಸುವ ಯೋಜನೆ ಜಾರಿ ಮಾಡಿದ್ದಾರೆ. ಎಲ್ಲ ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ ರೂಪಿಸಿದ್ದಾರೆ. ಬರುವ 1 ತಿಂಗಳೊಳಗಾಗಿ ಕರಂಗಾವ ಏತ ನೀರಾವರಿ ಯೋಜನೆ ಜಾರಿಯಾಗಲಿದೆ. ಜನರ ಜೊತೆ ಒಳ್ಳೆಯ ಬಾಂಧವ್ಯ ಹೊಂದಿರುವ ಐಹೊಳೆ ಅವರನ್ನು 4ನೇ ಬಾರಿಗೆ ಆಯ್ಕೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ ಎಂದರು. ಚುನಾವಣೆ ಹತ್ತಿರ ಬಂದಾಗ ವಿರೋಧ ಪಕ್ಷದ ಅಭ್ಯರ್ಥಿಗಳು ಇಲ್ಲಸಲ್ಲದ ಆರೋಪ ಮಾಡ್ತಾರೆ. ಅಂತಹ ಆರೋಪಗಳಿಗೆ ಕಿವಿಗೊಡದೆ ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಎಲ್ಲರೂ ಪ್ರಯತ್ನ ಮಾಡಬೇಕು, ಐಹೊಳೆ ಅವರನ್ನು ಗೆಲ್ಲಿಸಬೇಕು ಎಂದರು. ಇಲ್ಲಿ ಸುತ್ತಮುತ್ತಿನ ಎಲ್ಲ ರೈತರ ಪರವಾಗಿ ನಾನು ಮಾನ್ಯ ಡಿ ಎಂ ಐಹೊಳೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛಪಡ್ತೇನೆ. ಯಾಕಪ್ಪ ಅಂತಂದರೆ ಭಾಳ ದಿವಸದಿಂದ ಈ ಒಂದು ಬ್ರಿಡ್ಜ್ ಕಂ ಬಾಂಧಾರ ಬೇಡಿಕೆ ಇತ್ತು. ಯಾಕಂತಂದರೆ ಇಲ್ಲಿಂದ ಸುಮಾರು ಭಾಳಷ್ಟು ಹೊಲಗಳಿಗೆ ನೀರು, ಇಲ್ಲಿ ಬ್ರಿಡ್ಜ್ ಕಂ ಬಾಂಧಾರ ಆತಂದ್ರೆ ನೀರು ಆರಾಮ್ಸೆ ನಿಲ್ತೈತಿ, ಮತ್ತು ಏನೈತ್ರಿ ಹದಾಡಕ್ಕೆ ಮಾಡೋಕ್ಕೂ ಅನುಕೂಲ ಆಗ್ತೈತಿ. ಪ್ಲಸ್ ಬೋರ ಬಾವಿ ಎಲ್ಲ ಚಾರ್ಜ್ ಆಗುವಂಥ ಒಂದು ಪರಿಸ್ಥಿತಿನೂ ಆಗ್ತೈತಿ, ಮತ್ತು ರೈತರಿಗೆ ಭಾಳ ಅನುಕೂಲ ಆಗ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಭಾಳ ದಿವಸದಿಂದ ಬಹುಶಃ ಹಿಂದೆ ಭಾಳ ಹಿಂದೆ ಪೂಜೆ ಮಾಡಬೇಕಾಗಿತ್ತು, ಬಟ್ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಅದಕ್ಕೆ ಇದನ್ನ ಏನೈತ್ರಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು 70 ಲಕ್ಷ ಮೊತ್ತವನ್ನು ಖರ್ಚು ಮಾಡಿ ಇಲ್ಲಿ ಬ್ರಿಡ್ಜ್ ಕಂ ಬಾಂಧಾರ ಒಂದು ಇಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಏನಿದ್ರಿ ಇದು ಸಣ್ಣ ನೀರಾವರಿ ಇಲಾಖೆಯಿಂದ ಫಂಡನ್ನು ತಂದು ಇಲ್ಲಿ ನಮಗೆ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ಸಂಪೂರ್ಣ ವಿಶ್ವಾಸ ಐತಿ. ಮತ್ತು ಏನಿದ್ರಿ ಈ ಕಾಂಟ್ರಾಕ್ಟರ್ ಅವರು ಕೂಡ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ನಮಗೆ ಮಾಡಿಕೊಟ್ಟು ಒಂದು ವಿಚಾರನ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಈಗ ಬಹುಶಃ ನನಗೊಂದು 3 ತಿಂಗಳು 2 ತಿಂಗಳು ಹಿಂದೆ ಸಾಕಷ್ಟು ಪ್ರೆಸ್ದವರು ಏನೈತ್ರಿ ಈ ನನಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೇಳಿದರು ಯಾರು ರೀ ಹೆಂಗೆ ಏನು ಯಾರು ಬರ್ತಾರಂತ. ನಾವು ಅವ್ರಿಗೆ ಸ್ಪಷ್ಟವಾಗಿ ಹೇಳಿದೆ ಮಾನ್ಯ ಡಿ ಎಂ ಐಹೊಳೆಯವರು ಬರೋದು ನಕ್ಕಿ, ನಾನು ಅದ್ರಾಗೇನು 2 ಮಾತಿಲ್ಲ. ಯಾಕಿಲ್ಲ ಅಂತಂತಂದರೆ ನೀವು ಇವತ್ತು ಸುಮಾರು ನಮ್ಮ ಶಾಸಕರ ಯಾರೂ ಶಾಸಕರ